ಆತ್ಮೀಯ ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ನಿಮ್ಮದೇ ಆಗಿರತಕ್ಕಂತ ಯೂಟ್ಯೂಬ್ ಚಾನಲ್ ಸ್ಟಡಿ ವಿತ್ ಪರಶುರಾಮ್ಗೆ ಸ್ವಾಗತವನ್ನು ಕೋರ್ತೀನಿ. ಇಂದಿನ ವಿಡಿಯೋದಲ್ಲಿ 8ನೇ ತರಗತಿ ವಿಜ್ಞಾನ ಭಾಗ 1ರ ಮೊದಲ ಪಾಠ ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ ಪಾಠದ ನೋಟ್ಸ್ ಅನ್ನು ತಂದಿದ್ದೀನಿ. ಫಸ್ಟ್ ಪಾರ್ಟಲ್ಲಿ ಸೆಕೆಂಡ್ ಪಾರ್ಟ್ ಇನ್ನಷ್ಟು ಲೈನ್ ಅಪ್ ಮಾಡ್ತೀನಿ. ಆಲ್ರೆಡಿ ಈ ಪಾಠದ ಪ್ರಶ್ನೋತ್ತರಗಳನ್ನು ಹಾಕಿದ್ದೀನಿ. ಸೊ ಎಲ್ಲ ವಿಷಯಗಳಲ್ಲಿಯೂ ಕೂಡ ನಾವು ನಿಮಗೆ ನೋಟ್ಸ್ಗಳನ್ನು, ಕ್ವಶನ್ ಆನ್ಸರ್ಸ್ಗಳನ್ನು, ಯೂನಿಟ್ ಟೆಸ್ಟ್ಗಳನ್ನು ಮಾಡ್ತಾ ಇದ್ದೀವಿ. ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಕಂಪಲ್ಸರಿಯಾಗಿ ಚೆಕ್ ಮಾಡಿ, ಅಲ್ಲಿ ಎಲ್ಲ ಲಿಂಕ್ಗಳಿದ್ದಾವೆ, ಪ್ಲೇಲಿಸ್ಟ್ ಲಿಂಕ್ಗಳನ್ನು ಅವುಗಳನ್ನು ನೋಡಿ. ವಿಡಿಯೋವನ್ನು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ನಮ್ಮದೇ ಒಂದು ವಾಟ್ಸಪ್ ಚಾನಲ್ ಅದ, ಜೊತೆಗೆ ಟೆಲಿಗ್ರಾಮ್ ಗ್ರೂಪ್ ಅದ, ಎರಡೂ ಲಿಂಕನ್ನು ಕೊಟ್ಟಿದ್ದೀನಿ, ಅವುಗಳಿಗೆ ಕೂಡ ಬಂದು ಜಾಯ್ನ್ ಆಗಿ. ಶುರು ಮಾಡೋಣ ನೋಟ್ಸ್. 8ನೇ ತರಗತಿ ವಿಜ್ಞಾನ ಭಾಗ 1 ಬೆಳೆಯ ಉತ್ಪಾದನೆ ಮತ್ತು ನಿರ್ವಹಣೆ. ಈ ವಿಡಿಯೋದಲ್ಲಿ ನೀವು ತಿಳಿದುಕೊಳ್ತಕ್ಕಂಥದ್ದು ಅಂದರೆ, ಇದು ಫಸ್ಟ್ ಪಾರ್ಟ್ ವಿಡಿಯೋ. ಈ ವಿಡಿಯೋದಲ್ಲಿ ನಾನು ಏನು ಹೇಳ್ತಾ ಇದ್ದೀನಿ ಅಂತಂದರೆ, ಆಹಾರದ ಅವಶ್ಯಕತೆ, ಕೃಷಿಯ ಪದ್ಧತಿಗಳು, ಬೆಳೆಯ ಉತ್ಪಾದನೆಯ ಮೂಲಭೂತ ಪದ್ಧತಿಗಳಲ್ಲಿ ಮಣ್ಣನ್ನು ಹದಗೊಳಿಸೋದು, ಬಿತ್ತನೆ, ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನು ಸೇರಿಸೋದು, ಇಷ್ಟು ಕಂಟೆಂಟನ್ನೇ ಈ ವಿಡಿಯೋದಲ್ಲಿ ನಾನು ನಿಮಗೆ ತುಂಬ ಸರಳವಾಗಿ ಹೇಳಲಿಕ್ಕೆ ಪ್ರಯತ್ನವನ್ನು ಪಡ್ತೀನಿ. ಎಸ್, ಆಹಾರದ ಅವಶ್ಯಕತೆ. ಸ್ನೇಹಿತರೆ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಸಸ್ಯಗಳು ತಮ್ಮ ಆಹಾರವನ್ನು ತಾವೇ ತಯಾರಿಸಿಕೊಳ್ತವೆ. ಮನುಷ್ಯರನ್ನು ಒಳಗೊಂಡಂತೆ ಪ್ರಾಣಿಗಳು ತಮ್ಮ ಆಹಾರ ತಾವೇ ತಯಾರಿಸಿಕೊಳ್ಳೋದಿಲ್ಲ. ನಾವು ಆಹಾರದಿಂದ ಪಡೆದಿರತಕ್ಕಂಥ ಶಕ್ತಿಯನ್ನು ಜೀವಿಗಳು ತಮ್ಮ ದೇಹದಲ್ಲಿ ನಡೀತಕ್ಕಂಥ ವಿವಿಧ ಜೀವಕ್ರಿಯೆಗಳಾದ, ಅದು ಜೀರ್ಣಕ್ರಿಯೆ ಇರ್ಬೋದು, ಶ್ವಾಸಕ್ರಿಯೆ ಇರ್ಬೋದು, ವಿಸರ್ಜನಾ ಕ್ರಿಯೆಗಳಂತಹ ಮುಂತಾದ ಒಂದು ಕ್ರಿಯೆಗಳಿಗೆ ನಡೆಸಲಿಕ್ಕೆ ಆ ಶಕ್ತಿಯನ್ನು ಬಳಸಿಕೊಳ್ತವೆ. ನಾವು ನಮ್ಮ ಆಹಾರವನ್ನು ಸಸ್ಯಗಳು ಇಲ್ಲವೇ ಪ್ರಾಣಿಗಳು, ಅಥವಾ ಸಸ್ಯ ಮತ್ತು ಪ್ರಾಣಿಗಳು ಎರಡರಿಂದಲೂ ಕೂಡ ನಾವೇನು ಮಾಡ್ತೀವಿ, ಪಡಿತೀವಿ. ನಮ್ಮೆಲ್ಲರಿಗೂ ಆಹಾರದ ಅಗತ್ಯವಿದೆ. ಅತ್ಯಧಿಕ ಸಂಖ್ಯೆಯಲ್ಲಿರುವ ನಮ್ಮ ಭಾರತ ದೇಶದ ಜನರಿಗೆ ಸೊ ನಾವು ಆಹಾರವನ್ನು ಒದಗಿಸಬೇಕಾದ್ರೆ ಹೇಗೆ ಮಾಡಬೇಕು, ಏನು ಮಾಡಬೇಕು ಅಂತಕ್ಕಂಥ ಈ ಪ್ರಶ್ನೆಯನ್ನು ಕೂಡ ಬರ್ತದೆ. ಅದಕ್ಕೆ ಸಿಂಪಲ್ ಆಗಿರ್ತಕ್ಕಂಥ ಉತ್ತರ ಏನಪ್ಪ ಅಂದ್ರೆ, ಅತ್ಯಧಿಕ ಪ್ರಮಾಣದಲ್ಲಿ ನಾವು ಆಹಾರವನ್ನು ಉತ್ಪಾದನೆ ಮಾಡಲೇಬೇಕಾಗ್ತದೆ. ಹಾಗಾದರೆ ಹೆಚ್ಚಿನ ಜನಸಮೂಹಕ್ಕೆ ಆಹಾರವನ್ನು ಒದಗಿಸಬೇಕಾದ್ರೆ ಸೊ ನಾವು ಮಾಡ್ತಕ್ಕಂಥ ಫಸ್ಟ್ ಕೆಲಸ, ಆಹಾರವನ್ನು ನಿಯಮಿತವಾಗಿ ಉತ್ಪಾದನೆ ಮಾಡಬೇಕು. ಎರಡನೇದು, ಆಹಾರವನ್ನು ಸಮರ್ಪಕವಾಗಿ ನಿರ್ವಹಿಸಬೇಕು. ಮೂರನೇದು, ವಿತರಣೆಯನ್ನು ಸಹಿತನೂ ಕೂಡ ಮಾಡಬೇಕು. ಇಷ್ಟು ಮೂರು ಹಂತಗಳು ಮೋಸ್ಟ್ ಇಂಪಾರ್ಟೆಂಟ್ ಇದ್ದಾವೆ. ಇನ್ನು ಮುಂದೆ ಹೋಗೋಣ, ಕೃಷಿ ಪದ್ಧತಿಗಳು. ಎಸ್, ಕ್ರಿಸ್ತಪೂರ್ವ 10,000ರವರೆಗೆ ಜನ ಅಲೆಮಾರಿನೇ ಆಗಿದ್ರು. ಅಂದರೆ ಅವರು ಆಹಾರ ಮತ್ತು ವಸತಿಗಳನ್ನು ಹುಡುಕಿಕೊಂಡು ಸ್ಥಳದಿಂದ ಸ್ಥಳಕ್ಕೆ ಗುಂಪು ಗುಂಪುಗಳಲ್ಲಿ ಅಲೆದಾಡ್ತಾ ಹೋಗ್ತಿದ್ರು. ಆ ಜನ ಹಣ್ಣುಗಳನ್ನು ಮತ್ತು ತರಕಾರಿಗಳನ್ನು ಹಸಿಯಾಗಿ ತಿಂತಿದ್ರು. ಕ್ರಮೇಣ ಆಹಾರಕ್ಕಾಗಿ ಆ ಜನ ಅಲೆಮಾರಿ ಜನ ಪ್ರಾಣಿಗಳನ್ನು ಬೇಟೆಯಾಡಲಿಕ್ಕೆ ಪ್ರಾರಂಭವನ್ನು ಮಾಡ್ತಾರೆ. ನಂತರ ಜನ ಏನು ಮಾಡಿದ್ರಪ್ಪ ಅಂದರೆ, ಕೃಷಿ ಮಾಡೋದಕ್ಕೆ ಪ್ರಾರಂಭಿಸಿ ಭತ್ತ, ಗೋಧಿ ಮತ್ತು ಇತರೆ ಆಹಾರ ಬೆಳೆಗಳನ್ನು ಉತ್ಪಾದಿಸಿದರು. ಈ ರೀತಿಯಾಗಿ ನಮ್ಮಲ್ಲಿ ಕೃಷಿ ವ್ಯವಸಾಯ ಅನ್ನೋದು ಉಗಮವಾಯಿತು. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ ಅಂದರೆ, ಬೆಳೆಯ ಅರ್ಥ ಇದರಲ್ಲಿ ಇದೆ. ಒಂದು ಸ್ಥಳದಲ್ಲಿ ಒಂದೇ ರೀತಿಯ ಸಸ್ಯಗಳನ್ನು ದೊಡ್ಡ ಪ್ರಮಾಣದಲ್ಲಿ ಬೆಳೆದು ಕೃಷಿ ಮಾಡೋದಕ್ಕೆ ನಾವು ಬೆಳೆ ಅಂತ ಕರಿತೀವಿ. ಉದಾಹರಣೆಗೆ ಗೋಧಿಯ ಬೆಳೆ ಅಂದರೆ, ಒಂದು ಜಮೀನಿನಲ್ಲಿ ಬೆಳೀತಕ್ಕಂಥ ಎಲ್ಲ ಸಸ್ಯಗಳು ಗೋಧಿಯ ಸಸ್ಯಗಳೇ ಆಗಿವೆ ಅಂತ ಅರ್ಥ. ಇನ್ನು ಬೆಳೆಗಳಲ್ಲಿ ಧಾನ್ಯಗಳು ಅಂತ ಪ್ರಕಾರ ಇದೆ, ತರಕಾರಿಗಳು ಮತ್ತು ಹಣ್ಣುಗಳು ಅಂತಕ್ಕಂಥ ವಿಭಿನ್ನ ರೀತಿಯಾಗಿರ್ತಕ್ಕಂಥ ನಾವು ಎಸ್ ಪ್ರಕಾರಗಳನ್ನು ಬೆಳೆಗಳಲ್ಲಿ ಮಾಡ್ತೀವಿ. ನಮ್ಮ ಭಾರತ ದೇಶ ವಿಶಾಲವಾದ ದೇಶ. ಇಲ್ಲಿ ಉಷ್ಣಾಂಶ, ತೇವಾಂಶ, ಮಳೆ, ಹವಾಮಾನ ಇವು ನಾಲ್ಕು ಏನದಪ್ಪ ಅಂದ್ರೆ, ಒಂದು ಪ್ರದೇಶದಿಂದ ಮತ್ತೊಂದು ಪ್ರದೇಶಕ್ಕೆ ಭಿನ್ನವಾಗಿದ್ದಾವೆ. ಆ ಕಾರಣಕ್ಕಾಗಿ ನಮ್ಮ ದೇಶದ ವಿವಿಧ ಭಾಗಗಳಲ್ಲಿ ನಾವು ವೈವಿಧ್ಯಮಯ ಬೆಳೆಗಳನ್ನು ಬೆಳಿತೀವಿ. ಎಸ್, ಹಾಗಾದರೆ ನಮ್ಮ ದೇಶದಲ್ಲಿ ಭೌಗೋಳಿಕವಾಗಿ ನಾವು ಹೇಳ್ಬೋದಂದ್ರೆ ಎರಡು ವ್ಯಾಪಕವಾದ ಬೆಳೆ ವಿಧಾನಗಳನ್ನು ಗುರುತಿಸಿದ್ದೀವಿ. ಸೊ ಮೊದಲನೇದು ಖಾರಿಫ್ ಬೆಳೆ, ಎರಡನೇದು ರಬಿ ಬೆಳೆ ಅಂತ ಕರಿತೀವಿ. ಏನಪ್ಪ ಖಾರಿಫ್ ಬೆಳೆ ಅಂದ್ರೆ, ಇದು ಮಳೆಗಾಲದಲ್ಲಿ ಬಿತ್ತನೆಯನ್ನು ಮಾಡ್ತಕ್ಕಂಥ ಎಲ್ಲ ಬೆಳೆಗಳನ್ನು ನಾವು ಖಾರಿಫ್ ಬೆಳೆ ಅಂತ ಕರಿತೀವಿ. ಇದರ ಕಾಲಾವಧಿ ಜೂನ್ನಿಂದ ಸೆಪ್ಟೆಂಬರ್ವರೆಗೆ. ಆಮೇಲೆ ಈ ಖಾರಿಫ್ ಬೆಳೆಗಳು ಯಾವಪ್ಪ ಅಂತಂದ್ರೆ, ಭತ್ತ, ಜೋಳ, ಸೋಯಾಬೀನ್, ನೆಲಗಡಲೆ, ಹತ್ತಿ ಇವೆಲ್ಲ ಖಾರಿಫ್ ಬೆಳೆಗಳಿಗೆ ಉದಾಹರಣೆಗಳು. ಇನ್ನು ಎರಡನೇ ಬೆಳೆ ವಿಧಾನ ಬರ್ತದೆ, ರಬಿ ಬೆಳೆಗಳು ಅಂತ ಕರಿತೀವಿ. ಅಂದರೆ ಚಳಿಗಾಲದ ಸಮಯದಲ್ಲಿ ಬೆಳೀತಕ್ಕಂಥ ಎಲ್ಲ ಬೆಳೆಗಳಿಗೂ ಕೂಡ ರಬಿ ಬೆಳೆ ಅಂತ ಕರಿತೀವಿ. ಇದರ ಸಮಯ ಬಂದ್ಬಿಟ್ಟು ಅಕ್ಟೋಬರ್ ತಿಂಗಳದಿಂದ ಪ್ರಾರಂಭವಾಗಿ ಮಾರ್ಚ್ವರೆಗೆ ಇರ್ತದೆ.
ಇನ್ನು ರಬಿ ಬೆಳೆಗೆ ಉದಾಹರಣೆಗಳು ಗೋಧಿ, ಕಡಲೆ, ಬಟಾಣಿ, ಸಾಸಿವೆ ಮತ್ತು ಅಗಸೆ ಅಂತಕ್ಕಂಥ ಧಾನ್ಯಗಳು. ಇನ್ನು ಮುಂದೆ ಹೋಗೋಣ ಬೆಳೆ ಉತ್ಪಾದನೆಯ ಮೂಲಭೂತ ಪದ್ಧತಿಗಳು. ಸ್ನೇಹಿತರೆ, ಭತ್ತವನ್ನು ಚಳಿಗಾಲದಲ್ಲಿ ಬೆಳೆದೇ ಇರಲಿಕ್ಕೆ ಕಾರಣ ಏನಿರಬಹುದು? ವೆರಿ ಸಿಂಪಲ್ ಆನ್ಸರ್, ಭತ್ತದ ಬೆಳೆಗೆ ಅತ್ಯಧಿಕ ಪ್ರಮಾಣದಲ್ಲಿ ನೀರು ಬೇಕು. ಆ ನೀರು ನಮಗೆ ಸಿಗ್ತಕ್ಕಂಥದ್ದು ಕೇವಲ ಮಳೆಗಾಲದಲ್ಲಿ, ಸೊ ಚಳಿಗಾಲದಲ್ಲಿ ಸಿಗೋದಿಲ್ಲ. ಸೊ ಆ ಕಾರಣಕ್ಕಾಗಿ ಚಳಿಗಾಲದಲ್ಲಿ ಭತ್ತವನ್ನ ಬೆಳೆಯೋದಿಲ್ಲ. ಸಸ್ಯಗಳನ್ನ ಬೆಳಿಬೇಕಾದ್ರೆ ಕೈಗೊಳ್ತಕ್ಕಂಥ ಚಟುವಟಿಕೆ ಅಥವಾ ಕೆಲಸಗಳಿಗೆ ನಾವೇನಂತೀವಪ್ಪ ಅಂತಂದ್ರೆ ಕೃಷಿ ಪದ್ಧತಿಗಳು ಅಂತ ಕರಿತೀವಿ. ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಸೆಂಟೆನ್ಸ್. ಹಾಗಾದ್ರೆ ಕೃಷಿ ಪದ್ಧತಿಗಳು ಯಾವ್ಯಾವು? ಇಷ್ಟು ಏಳು ನೆನಪಿಟ್ಕೋಬೇಕು. ಮಣ್ಣನ್ನು ಹದಗೊಳಿಸೋದು, ಬಿತ್ತನೆ, ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳನ್ನು ಸೇರಿಸೋದು, ನೀರಾವರಿ, ಕಳೆಗಳಿಂದ ರಕ್ಷಣೆ, ಕೊಯ್ಲು, ಲಾಸ್ಟ್ ಬರ್ತಕ್ಕಂಥದ್ದು ಸಂಗ್ರಹಣೆ. ಸೊ ಫಸ್ಟ್ ನೋಡೋಣ ಮಣ್ಣನ್ನು ಹದಗೊಳಿಸುವಿಕೆ. ಎಸ್ ಸ್ನೇಹಿತರೆ, ಬೆಳೆಯನ್ನು ಬೆಳೀತಕ್ಕಂಥ ಮೊದಲು ನಾವು ಮಣ್ಣನ್ನು ಏನು ಮಾಡಬೇಕಾಗ್ತದಪ್ಪ ಅಂದ್ರೆ ಹದಗೊಳಿಸಬೇಕಾಗ್ತದೆ. ಈ ಮಣ್ಣನ್ನು ಹದಗೊಳಿಸೋದೇ ಕೃಷಿಯ ಮೊದಲ ಹಂತ ಅಂತ ಹೇಳ್ತೀವಿ. ಅಂದರೆ ಇದು ಕೃಷಿಯಲ್ಲಿ ಎಷ್ಟು ಮುಖ್ಯ ಇದೆ ಅಂದರೆ ಮಣ್ಣನ್ನು ತಿರುವಿ ಹಾಕೋದು ಮತ್ತು ಅದನ್ನು ಸಡಿಲ ಮಾಡಬೇಕು. ಇದರಿಂದ ಬೇರುಗಳು ಮಣ್ಣಿನ ಆಳಕ್ಕೆ ಇಳಿಲಿಕ್ಕೆ ಸಾಧ್ಯವನ್ನು ಮಾಡ್ತದೆ. ಅಷ್ಟೇ ಅಲ್ಲದೆ ಈ ಬೇರುಗಳು ಅತ್ಯಂತ ಆಳಕ್ಕೆ ಹೋದರೂ ಸಡಿಲವಾದ ಮಣ್ಣು ಅವುಗಳ ಸುಲಭ ಉಸಿರಾಟಕ್ಕೆ ಅನುವು ಮಾಡಿಕೊಡ್ತದೆ. ಸಡಿಲವಾದ ಮಣ್ಣು ಎರೆಹುಳುಗಳ ಮತ್ತು ಸೂಕ್ಷ್ಮ ಜೀವಿಗಳ ಬೆಳವಣಿಗೆಗೆ ಸಹಿತ ಸಹಾಯ ಮಾಡ್ತದೆ. ನಿಮಗೆ ಗೊತ್ತಿದೆ, ಎರೆಹುಳವನ್ನು ರೈತನ ಮಿತ್ರ ಅಂತೀವಿ. ಸೊ ಇವುಗಳು ಕೂಡ ಏನು ಮಾಡ್ತಾವಪ್ಪ ಅಂದ್ರೆ ಮಣ್ಣನ್ನು ತಿರುವೆ ಹಾಕಿ ಸಡಿಲಗೊಳಿಸ್ತಾವ, ಮತ್ತೆ ಅದಕ್ಕೆ ಅಂದರೆ ಆ ಮಣ್ಣಿಗೆ ಹ್ಯೂಮಸ್ ಅನ್ನು ಸೇರಿಸ್ತಕ್ಕಂಥ ಕೆಲಸವನ್ನು ಎರೆಹುಳುಗಳು ಮತ್ತು ಸೂಕ್ಷ್ಮ ಜೀವಿಗಳು ಮಾಡ್ತವೆ. ಪ್ರಶ್ನೆ ಬರ್ತದೆ, ಮಣ್ಣನ್ನು ತಿರುವಿ ಹಾಕುವ ಅಥವಾ ಸಡಿಲಗೊಳಿಸುವ ಅಗತ್ಯ ಏನು? ಎಸ್ ಸಿಂಪಲ್ ಆಗಿ ನಾವು ಉತ್ತರ ಹೇಳ್ಬೋದು. ಖನಿಜ, ನೀರು, ಗಾಳಿ ಮತ್ತು ಕೆಲವು ಜೀವಿಗಳನ್ನು ಮಣ್ಣುಗಳು ಒಳಗೊಂಡಿದೆ. ಇದರ ಜೊತೆಗೆ ಸತ್ತ ಸಸ್ಯ ಮತ್ತು ಪ್ರಾಣಿಗಳು ಮಣ್ಣಿನಲ್ಲಿರುವ ಸೂಕ್ಷ್ಮ ಜೀವಿಗಳಿಂದ ವಿಘಟನೆಗೆ ಒಳಗಾಗ್ತಾವ. ಹೀಗೆ ಆ ಸತ್ತ ಜೀವಿಗಳಲ್ಲಿದ್ದ ಅನೇಕ ಪೋಷಕಾಂಶಗಳು ಮಣ್ಣಿಗೆ ಮರಳಿ ಸೇರಿಸಲ್ಪಡ್ತವೆ. ಈ ಎಲ್ಲ ಪೋಷಕಾಂಶಗಳು ಪುನಃ ಸಸ್ಯಗಳಿಗೆ ಹೀರಲ್ಪಡ್ತವೆ. ಅಂದರೆ ಪೋಷಕಾಂಶಗಳನ್ನು ನಾವು ಕೊಡಬೇಕಾದ್ರೆ ಮಣ್ಣನ್ನು ತಿರುವಿ ಹಾಕಲೇಬೇಕು, ಸಡಿಲ ಮಾಡಲೇಬೇಕು. ಇನ್ನೊಂದು ಪಾಯಿಂಟ್ ಬರ್ತದೆ, ದಪ್ಪದ ಮೇಲಿನ ಮೇಲ್ಪದರು, ಈ ಮಣ್ಣಿನ ಮೇಲ್ಪದರು ಸಸ್ಯದ ಬೆಳವಣಿಗೆಯನ್ನು ಬೆಂಬಲಿಸ್ತದೆ. ಆಮೇಲೆ ಈ ಮಣ್ಣು ಸಡಿಲಗೊಳಿಸ್ತಕ್ಕಂಥ ಪ್ರಕ್ರಿಯೆಯಿಂದ ಪೋಷಕಾಂಶದಿಂದ ಸಮೃದ್ಧವಾದ ಮಣ್ಣು ಮೇಲ್ಭಾಗಕ್ಕೆ ಬರ್ತದೆ. ಈ ಪೋಷಕಾಂಶಗಳನ್ನು ಸಸ್ಯಗಳು ಬಳಸಿಕೊಳ್ತವೆ. ಆದ್ದರಿಂದ ಮಣ್ಣನ್ನು ತಿರುವಿ ಹಾಕೋದು ಮತ್ತು ಸಡಿಲ ಮಾಡೋದು ಬೆಳೆಗಳನ್ನು ಬೆಳೀಲಿಕ್ಕೆ ಅತಿ ಮುಖ್ಯವಾಗಿ ಬೇಕೇ ಬೇಕು. ಒಂದು ಟೆಕ್ನಿಷಿಯನ್ ಕೇಳ್ತಾರೆ ಸಿಂಪಲ್ ಆಗಿ, ಉಳುಮೆ ಅಂದರೆ ಏನು? ಮಣ್ಣನ್ನು ತಿರುವಿ ಹಾಕಿ ಸಡಿಲ ಮಾಡ್ತಕ್ಕಂಥ ಕೆಲಸಕ್ಕೇನೆ ನಾವೇನಂತೀವಿ ಉಳುಮೆ ಮಾಡೋದು ಅಂತ ಕರಿತೀವಿ. ಹಾಗಾದರೆ ಈ ಉಳುಮೆಯನ್ನು ಮಾಡಲಿಕ್ಕೆ ನಾವೇನು ಮಾಡ್ತೀವಪ್ಪ ಅಂದರೆ ನೇಗಿಲನ್ನು ಬಳಸ್ತೀವಿ. ಸಾಮಾನ್ಯವಾಗಿ ನೇಗಿಲುಗಳು ಮರ ಅಥವಾ ಕಬ್ಬಿಣದಿಂದ ಮಾಡಿರ್ತಾರೆ. ಉಳುಮೆ ಮಾಡಿದ ಜಮೀನು ಮಣ್ಣಿನ ದೊಡ್ಡ ಉಂಡೆಗಳನ್ನು ಹೊಂದಿರ್ತದೆ. ಅದೇ ಮಣ್ಣಿನ ದೊಡ್ಡ ಉಂಡೆಗಳಿಗೆ ಹೆಂಟೆಗಳು ಅಂತ ಕರೀತಾರೆ. ಹಾಗಾದರೆ ಈ ಮಣ್ಣಿನ ಹೆಂಟೆಗಳನ್ನು ಒಡಿತಕ್ಕಂಥದ್ದು ಕೂಡ ಅತಿ ಮುಖ್ಯ. ಅಂದರೆ ನಾವು ಬಿತ್ತನೆ ಮಾಡಲಿಕ್ಕೆ ಮತ್ತು ನೀರಾವರಿ ಉದ್ದೇಶಗಳಿಗಾಗಿ ಜಮೀನನ್ನು ಮಟ್ಟ ಮಾಡಬೇಕು. ಈ ಜಮೀನನ್ನು ಮಟ್ಟ ಮಾಡಲಿಕ್ಕೆ ಏನು ಮಾಡ್ತಾರಪ್ಪ ಅಂದರೆ ಲೆವೆಲರ್ನ ಉಪಯೋಗವನ್ನು ತಗೊಳ್ತಾರೆ. ಎಸ್, ಲೆವೆಲರ್ನ ಮುಖ್ಯವಾದ ಕೆಲಸ ಮಣ್ಣನ್ನು ಮಟ್ಟ ಮಾಡೋದು ಅಂತಕ್ಕಂಥದ್ದು ಇಂಪಾರ್ಟೆಂಟ್. ಕೆಲವು ವೇಳೆ ಏನಾಗ್ತದಪ್ಪ ಅಂದ್ರೆ ಉಳುಮೆಗೆ ಮೊದಲೇ ಮಣ್ಣಿಗೆ ಗೊಬ್ಬರವನ್ನು ಹಾಕ್ತಾರೆ. ಆ ಗೊಬ್ಬರ ಮಣ್ಣಿನೊಂದಿಗೆ ಸರಿಯಾಗಿ ಮಿಶ್ರಣವಾಗಲು ಉಳುಮೆಗೆ ಸಹಾಯ ಮಾಡ್ತದೆ. ಈ ಬಿತ್ತನೆಗೆ ಮೊದಲು ಮಣ್ಣನ್ನು ತೇವಪೂರಿತವನ್ನಾಗಿ ಮಾಡ್ತಾರೆ. ಸೊ ಮಣ್ಣು ಆ ಗೊಬ್ಬರ ಆ ಮಣ್ಣಿಗೆ ಸಹಕಾರಿಯನ್ನು ಮಾಡ್ತದೆ. ಇನ್ನು ಕೃಷಿ ಉಪಕರಣಗಳ ಬಗ್ಗೆ ನೋಡೋಣ. ಇಲ್ಲಿ ಹೆಚ್ಚಿನ ಇಳುವರಿಯನ್ನು ಪಡೀಲಿಕ್ಕೆ ಮತ್ತು ಬಿತ್ತನೆ ಮಾಡುವ ಮೊದಲು ಮಣ್ಣನ್ನು ಸಣ್ಣ ಸಣ್ಣ ಕಣಗಳ ಗಾತ್ರಕ್ಕೆ ಮುಡಿ ಮಾಡಬೇಕಾಗ್ತದೆ. ಈ ಮಣ್ಣಿನ ಸಣ್ಣ ಸಣ್ಣ ಕಣಗಳ ಗಾತ್ರಕ್ಕೆ ಮುಡಿ ಮಾಡಲಿಕ್ಕೆ ಬಹಳ ಸಲಕರಣೆಗಳನ್ನು ಬಳಸ್ತೀವಿ. ಮುಖ್ಯವಾಗಿ ಬಳಸ್ತಕ್ಕಂಥದ್ದು ನೇಗಿಲು, ಎರಡನೇದು ಎಡೆಕುಂಟೆ, ಮೂರನೇದು ಕಲ್ಟಿವೇಟರ್ ಅಂತಕ್ಕಂಥದ್ದು. ಸೊ ಮೊದಲಿಗೆ ನೋಡೋಣ ನೇಗಿಲು. ಈ ನೇಗಿಲು ಏನು ಮಾಡ್ತದಪ್ಪ ಅಂದ್ರೆ ಮಣ್ಣನ್ನು ಉಳುಮೆ ಮಾಡಲಿಕ್ಕೆ, ಬೆಳೆಗೆ ಗೊಬ್ಬರಗಳನ್ನು ಹಾಕಲಿಕ್ಕೆ, ಕಳೆಗಳನ್ನು ತೆಗಿಲಿಕ್ಕೆ, ಮಣ್ಣನ್ನು ಪುಡಿ ಮಾಡಲಿಕ್ಕೆ. ಸೊ ಅನಾದಿ ಕಾಲದಿಂದ ಮನುಷ್ಯ ನೇಗಿಲನ್ನು ಬಳಸ್ತಾ ಬಂದಿದ್ದಾನೆ. ಈ ನೇಗಿಲು ಮರದಿಂದ ಮಾಡಿರ್ತಾರೆ. ಎತ್ತುಗಳು ಅಥವಾ ಇತರೆ ಪ್ರಾಣಿಗಳು ಅಂದರೆ ಕುದುರೆ ಮತ್ತು ಒಂಟೆಗಳಿಂದ ಎಳಿತಾರೆ. ಇದು ಬಲಯುತವಾದ ತ್ರಿಕೋನಾಕಾರದ ಕಬ್ಬಿಣದ ಚೂರನ್ನು ಹೊಂದಿರ್ತದೆ. ಸೊ ಅದನ್ನೇ ನೇಗಿಲಿನ ಕೊಳ ಅಂತ ಕರೀತಾರೆ.
ಉದ್ದನೆಯ ಮರದ ತುಂಡು ನೇಗಿಲಿನ ಮುಖ್ಯ ಭಾಗ ಆಗಿರ್ತದ. ಆ ಉದ್ದನೆಯ ಮರದ ತುಂಡಿಗೆ ಇಚು ಅಂತ ಕರೀತಾರೆ. ಈ ಇಚಿನ ಒಂದು ತುದಿಯಲ್ಲಿ ಹಿಡಿಕೆ ಇರ್ತದ, ಇನ್ನೊಂದು ತುದಿಯನ್ನ ಎತ್ತುಗಳ ಕುತ್ತಿಗೆಗೆ ಮೇಲಿಡುವ ನೊಗಕ್ಕೆ ಕಟ್ತಾರೆ. ಒಂದು ಜೊತೆ ಎತ್ತು ಅಥವಾ ಒಬ್ಬ ಮನುಷ್ಯ ಸುಲಭವಾಗಿ ನೇಗಿಲನ್ನು ಬಳಸ್ತಾನೆ. ಇತ್ತೀಚಿನ ದಿನದಲ್ಲಿ ಕಬ್ಬಿಣದ ನೇಗಿಲುಗಳನ್ನ ಜೊತೆಗೆ ಸ್ಥಳೀಯವಾಗಿ ದೊರಕತಕ್ಕಂಥ ಮರದ ನೇಗಿಲುಗಳನ್ನ ಸಹಿತ ಬಳಸ್ತಾ ಇದ್ದಾರೆ. ಎರಡನೇ ಉಪಕರಣ ಎಡೆಕುಂಟೆ. ಇದು ಸಹಿತ ಒಂದು ಬಹಳ ಸರಳ ಉಪಕರಣ. ಕಳೆಗಳನ್ನು ತೆಗಿಲಿಕ್ಕೆ, ಮಣ್ಣನ್ನು ಸಡಿಲ ಮಾಡಲಿಕ್ಕೆ ಎಡೆಕುಂಟೆಯನ್ನು ಬಳಸ್ತೀವಿ. ಇದು ಅಗಲವಾದ ಮರ ಅಥವಾ ಕಬ್ಬಿಣದಿಂದಾದ ಉದ್ದನೆಯ ತುಂಡನ್ ಆಗಿರ್ತದೆ. ಅಂದರೆ ಅಗಲವಾದ ಬಲಯುತವಾದ ಒಂದು ಕಬ್ಬಿಣದ ತಟ್ಟೆ ಅಂತ ರಚನೆಯನ್ನು ಇದರ ಒಂದು ತುದಿಯಲ್ಲಿ ಅಳವಡಿಕೆಯನ್ನು ಮಾಡಿರ್ತಾರೆ. ಮತ್ತು ಇದು ಪ್ಲೇಡ್ನಂತೆ ಕೆಲಸವನ್ನು ಮಾಡ್ತದೆ. ಈ ಎಡೆಕುಂಟೆಯನ್ನು ಸಹಿತ ಪ್ರಾಣಿಗಳಿಂದ ಎಳೆಸ್ತಾರೆ. ಇನ್ನು ಮೂಮೆದ್ ಬರ್ತಕ್ಕಂಥದ್ದು ಕಲ್ಟಿವೇಟರ್. ಇತ್ತೀಚಿನ ದಿನಗಳಲ್ಲಿ ನಾವನ್ನೆಲ್ಲ ನೋಡ್ತಾ ಇದ್ದೀವಿ, ಟ್ರ್ಯಾಕ್ಟರ್ನಿಂದ ಎಳಿತಕ್ಕಂಥ ಕಲ್ಟಿವೇಟರನ್ನು ಉಳುಮೆ ಮಾಡಲಿಕ್ಕೆ ಬಳಸ್ತಾರೆ. ಈ ಕಲ್ಟಿವೇಟರ್ನ ಬಳಕೆ ಮಾಡೋದ್ರಿಂದ ದೈಹಿಕ ಶ್ರಮ ಮತ್ತು ಸಮಯ ಎರಡೂ ಕೂಡ ಏನಾಗ್ತದಪ್ಪ ಅಂದರೆ ಉಳಿತಾಯ ಆಗ್ತದೆ. ನೋಡಿ, ಬಿತ್ತನೆ ಅಂತಕ್ಕಂಥದ್ದು ಬೆಳೆ ಉತ್ಪಾದನೆ ಅತ್ಯಂತ ಮುಖ್ಯ ಭಾಗ. ಈ ಬಿತ್ತನೆಗೆ ಮೊದಲು ನಾವೇನು ಮಾಡಬೇಕು, ಒಳ್ಳೆ ತಳಿಯ ಆರೋಗ್ಯಕರ ಸ್ವಚ್ಛ ಮತ್ತು ಉತ್ತಮ ಗುಣಮಟ್ಟದ ಬೀಜಗಳನ್ನು ಆರಿಸಬೇಕು. ರೈತರು ಅಧಿಕ ಇಳುವರಿಗಳನ್ನು ಪಡೀಲಿಕ್ಕೆ ಸೋ ಏನು ಮಾಡ್ತಾರೆ, ಉತ್ತಮ ಗುಣಮಟ್ಟದ ಬೀಜಗಳ ಬಳಕೆಗೆ ಆದ್ಯತೆಯನ್ನು ಕೊಡ್ತಾರೆ. ಹಾಗಾದರೆ ಬೀಜಗಳ ಆಯ್ಕೆ ಮಾಡಬೇಕಾದ್ರೆ ಒಂದು ಸರಳವಾದ ಪ್ರಯೋಗ ಇದೆ. ಅಂದರೆ ನಾವು ಬೀಜಗಳನ್ನು ಒಂದು ಲೋಟದ ನೀರಿನಲ್ಲಿ ಹಾಕಿದಾಗ ಆ ಬೀಜಗಳು ನೀರಿನಲ್ಲಿ ತೇಲಿದರೆ ಎಸ್, ಅಥವಾ ಆ ಬೀಜಗಳು ಮುಳುಗಿರುವ ಬೀಜಗಳಿಗಿಂತ ಹಗುರವಾಗಿದ್ದರೆ, ಸಾಮಾನ್ಯವಾಗಿ ಟೊಳ್ಳಾಗಿರ್ತಕ್ಕಂಥ ಎಲ್ಲ ಬೀಜಗಳು ಏನಾಗಿರ್ತಾವಪ್ಪ ಅಂದ್ರೆ ಹಗುರಾಗಿರ್ತಾವ, ಮತ್ತು ಅವು ನೀರಿನ ಮೇಲೆ ತೇಲ್ತಾವ. ಸೊ ಇವೆಲ್ಲ ಏನಪ್ಪ ಅಂದ್ರೆ ಹಾನಿಗೊಳಗಾದ ಬೀಜಗಳು. ಒಂದು ಲೋಟದ ನೀರಿನಲ್ಲಿ ಹಾಕಿರ್ತಕ್ಕಂಥ ಬೀಜಗಳು ಎಸ್ ತೇಲಿದ್ರೆ, ಅವು ಹಗುರವಾಗಿದ್ರೆ, ಅವು ಟೊಳ್ಳಾಗಿದ್ರೆ ಏನಾಗ್ತಾವಪ್ಪ ಅಂದ್ರೆ ನಾವೇನನ್ಬೋದು, ಅವು ಎಸ್ ಎಂಥ ಬೀಜಗಳಪ್ಪ ಅಂತಂದ್ರೆ ಹಾನಿಗೊಳಗಾದ ಬೀಜ. ಸೊ ತೇಲದೇ ಇದ್ರೆ, ಗಟ್ಟಿಯಾಗಿ ತಳ ಹಿಡಿದ್ರೆ ಅದನ್ನ ಎಸ್ ಉತ್ತಮ ಗುಣಮಟ್ಟದ ಬೀಜ ಅಂತ ಕರಿತೀವಿ. ಸೊ ಬೀಜಗಳನ್ನು ನಾವು ಪ್ರತ್ಯೇಕ ಮಾಡಲಿಕ್ಕೆ, ಉತ್ತಮ ಆರೋಗ್ಯಕರ ಬೀಜಗಳನ್ನು ಎಸ್ ಸರಿಯನ್ನು ಮಾಡಲಿಕ್ಕೆ ಈ ವಿಧಾನವನ್ನು ನಾವು ಬಳಸ್ಬೋದು. ಇನ್ನು ಬಿತ್ತನೆಗೆ ಬಳಸ್ತಕ್ಕಂಥ ಸಾಂಪ್ರದಾಯಿಕ ಸಲಕರಣೆ ಒಂದಿದೆ. ಆಲಿಕೆಯ ಆಕಾರದಲ್ಲಿರ್ತದೆ, ಅದನ್ನೇ ನಾವು ಕೂರಿಗೆ ಅಂತ ಕರಿತೀವಿ. ಇದು ಒಂದು ಸಾಂಪ್ರದಾಯಿಕ ಸಲಕರಣೆ. ಅಂದರೆ ಈ ಬೀಜಗಳನ್ನು ಕೂರಿಗೆಯ ಆಲಿಕೆಯಂಥ ಭಾಗದಲ್ಲಿ ತುಂಬುತ್ತಾರೆ. ಅವು ಚೂಪಾದ ತುದಿಗಳನ್ನು ಹೊಂದಿದ್ದು ಎರಡು ಅಥವಾ ಮೂರು ಕೊಳವೆಗಳ ಮೂಲಕ ಕೆಳಗೆ ಬರ್ತವೆ. ಈ ತುದಿಗಳು ಮಣ್ಣಿನೊಳಕ್ಕೆ ಚುಚ್ಚಿ ಬೀಜಗಳನ್ನು ಬಿತ್ತುತ್ತವ. ಇತ್ತೀಚೆಗೆ ಯಾಂತ್ರಿಕ ಕೂರಿಗೆಗಳನ್ನು ಬಳಸ್ತಾರೆ. ಅಂದರೆ ಟ್ರ್ಯಾಕ್ಟರ್ನ ಸಹಾಯದಿಂದ ಯಾಂತ್ರಿಕ ಕೂರಿಗೆಗಳನ್ನು ಬಳಸಿ ಬಿತ್ತನೆಯನ್ನು ಮಾಡ್ತಾರೆ. ಈ ಯಾಂತ್ರಿಕರಣೆ ಮುಖ್ಯವಾಗಿರ್ತಕ್ಕಂಥ ಉಪಯೋಗ ಸರಿಯಾದ ಅಳತೆಯಲ್ಲಿ ಮತ್ತು ಅಂತರದಲ್ಲಿ, ಸರಿಯಾದ ಆಳ ಮತ್ತು ಅಂತರದಲ್ಲಿ ಒಂದೇ ರೀತಿಯಾಗಿ ಬೀಜನೆಗಳನ್ನು ಏನು ಮಾಡ್ತದಪ್ಪ ಅಂದ್ರೆ ಈ ಯಾಂತ್ರಿಕ ಕೂರಿಗೆ ಬಿತ್ತುತ್ತದೆ. ಈ ಬಿತ್ತನೆಯ ನಂತರ ಬೀಜಗಳು ಮಣ್ಣಿನಿಂದ ಮುಚ್ಚಿರೋದನ್ನು ಖಚಿತಪಡಿಸ್ತದೆ, ಪಕ್ಷಿಗಳು ಬೀಜಗಳನ್ನು ತಿನ್ನದಂತೆ ಕಾಪಾಡ್ತದೆ, ಮತ್ತು ಮನುಷ್ಯನ ಶ್ರಮ ಮತ್ತು ಸಮಯವನ್ನು ಉಳಿತಾಯ ಮಾಡೋದು ಯಾಂತ್ರಿಕ ಕೂರಿಗೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಸೊ ನಿಮಗೆಲ್ಲ ಗೊತ್ತಿರಬಹುದು, ಭತ್ತಗಳಂತ ಕೆಲವು ಸಸ್ಯಗಳನ್ನು ಏನು ಮಾಡ್ತಾರೆ, ಮೊದಲು ಮಡಿಗಳಲ್ಲಿ ನರ್ಸರಿಗಳಲ್ಲಿ ಬಳಸ್ತಾರೆ. ಅವು ಸಣ್ಣ ಸಸ್ಯಗಳಾದ ನಂತರ ಮತ್ತೆ ಜಮೀನುಗಳಲ್ಲಿ ನಾಟಿಯನ್ನು ಮಾಡ್ತಾರೆ. ಹಾಗಾದರೆ ಸಸ್ಯಗಳನ್ನು ನಾವೇನು ಮಾಡಬೇಕಪ್ಪ ಅಂದರೆ ಒತ್ತೊತ್ತಾಗಿ ದಟ್ಟವಾಗಿ ಬೆಳೆಯುವುದನ್ನು ತಪ್ಪಿಸೋ ಸಲುವಾಗಿ ನಾವು ಬೀಜಗಳ ನಡುವೆ ಸೂಕ್ತ ಅಂತರವನ್ನು ಹಾಕಬೇಕು. ಈ ಬೀಜಗಳ ನಡುವೆ ಸೂಕ್ತ ಅಂತರ ಇದ್ದರೆ ಸೌರ ಬೆಳಕು, ಪೋಷಕಾಂಶ, ನೀರು ಸರಿಯಾದ ಪ್ರಮಾಣದಲ್ಲಿ ಏನಾಗ್ತದಪ್ಪ ಅಂದ್ರೆ ಆ ಸಸ್ಯಕ್ಕೆ ಹೋಗ್ತದೆ, ಸರಿಯಾಗಿ ಅದೇನಾಗ್ತದಪ್ಪ ಅಂದ್ರೆ ಬೆಳೀತದೆ. ಇನ್ನು ಎಸ್, ಸಾವಯವ ಗೊಬ್ಬರ ಮತ್ತು ರಸಗೊಬ್ಬರಗಳನ್ನು ಸೇರಿಸೋದು. ಸಸ್ಯಗಳ ಆರೋಗ್ಯಕರ ಬೆಳವಣಿಗೆಗೆ ಪೋಷಕಾಂಶಗಳ ರೂಪದಲ್ಲಿ ಮಣ್ಣಿಗೆ ಸೇರಿಸುವ ಸಾವಯವ ಗೊಬ್ಬರಗಳು ಮತ್ತು ರಸಗೊಬ್ಬರಗಳು ಅಂತ ಕರಿತೀವಿ. ಸಸ್ಯಗಳ ಆರೋಗ್ಯಕರ ಬೆಳವಣಿಗೆ ಪೋಷಕಾಂಶಗಳ ರೂಪದಲ್ಲಿ ನಾವು ಮಣ್ಣಿಗೆ ಸೇರಿಸ್ತಕ್ಕಂಥ ಪದಾರ್ಥಗಳನ್ನೇ ನಾವೇನಂತ ಕರಿತೀವಪ್ಪ ಅಂದ್ರೆ ಅದು ಸಾವಯವ ಗೊಬ್ಬರನು ಅಥವಾ ರಸಗೊಬ್ಬರನು ಅಂತ ನಾವೇನು ಮಾಡ್ತೀವಪ್ಪ ಅಂತಂದರೆ ಕರಿತೀವಿ. ಇದು ಡೆಫಿನಿಷನ್ಸ್ ಅಂತ ನಿಮಗೆ ಏನು ಮಾಡ್ತಾರಪ್ಪ ಅಂದರೆ ಕೇಳ್ತಾರೆ. ನೋಡಿಕೊಡ್ರಿ, ಮಣ್ಣು ಖನಿಜಯುಕ್ತ ಪೋಷಕಾಂಶಗಳನ್ನು ಬೆಳೆಗೆ ಒದಗಿಸ್ತದೆ. ಸಸ್ಯಗಳ ಬೆಳವಣಿಗೆಗೆ ಈ ಪೋಷಕಾಂಶಗಳು ಬೇಕೇ ಬೇಕು. ಬಟ್ ಕೆಲವು ಪ್ರದೇಶಗಳಲ್ಲಿ ರೈತರು ಒಂದೇ ಜಮೀನಿನಲ್ಲಿ ಒಂದಾದ ನಂತರ ಒಂದರಂತೆ ಬೆಳೆಗಳನ್ನು ಬೆಳೀತಾರೆ. ಸೊ ಜಮೀನನ್ನು ಉಳುಮೆ ಮಾಡದೆ ಖಾಲಿ ಅಥವಾ ಬೀಳು ಬಿಡೋದೇ ಇಲ್ಲ,
ಆವಾಗ ಆ ಮಣ್ಣಿನ ಪೋಷಕಾಂಶದ ಸ್ಥಿತಿ ಏನಾಗಬಹುದು. ಎಸ್, ಸೊ ನಾವು ನಿರಂತರವಾಗಿ ಬೆಳೆಗಳನ್ನು ಬೆಳೆಯೋದ್ರಿಂದ ಮಣ್ಣಿನಲ್ಲಿ ಪೋಷಕಾಂಶಗಳ ಕೊರತೆ ಉಂಟಾಗ್ತದ. ಸೊ ಮಣ್ಣಿಗೆ ಪುನಃ ಪೋಷಕಾಂಶಗಳನ್ನು ಸೇರಿಸಲಿಕ್ಕೆ ಸೊ ರೈತರು ಏನ್ ಮಾಡ್ತಾರಪ್ಪ ಅಂದ್ರೆ ಜಮೀನಿಗೆ ಆಗಾಗ ಗೊಬ್ಬರಗಳನ್ನು ಹಾಕ್ತಾರೆ. ಇದಕ್ಕೆ ಏನಂತ ಕರೀತಾರೆ, ಗೊಬ್ಬರ ನೀಡುವಿಕೆ ಅಂತ ಕರೀತಾರೆ. ನೋಡಿ, ಅಸಮರ್ಪಕ ಮತ್ತೆ ಕಡಿಮೆ ಗೊಬ್ಬರ ನೀಡುವಿಕೆ ಸಹಿತ ಸಸ್ಯಗಳ ದುರ್ಬಲ ಬೆಳವಣಿಗೆಗೆ ಮುಖ್ಯ ಕಾರಣ ಆಗಿ ಹೋಗ್ತದೆ. ಹಾಗಾದ್ರೆ ಗೊಬ್ಬರ ಅಂತಕ್ಕಂಥದ್ದು ಒಂದು ಸಾವಯವ ಪದಾರ್ಥ. ಇದನ್ನ ಮುಖ್ಯವಾಗಿ ಸಸ್ಯ ಅಥವಾ ಪ್ರಾಣಿ ತ್ಯಾಜ್ಯಗಳ ವಿಘಟನೆಯಿಂದ ಮಾಡ್ತಾರೆ. ಈ ರೈತರು ಸಸ್ಯ ಮತ್ತು ಪ್ರಾಣಿ ತ್ಯಾಜ್ಯಗಳನ್ನ ಬಯಲು ಪ್ರದೇಶಗಳ ಗುಂಡಿಗಳಲ್ಲಿ ರಾಶಿ ಹಾಕಿ ವಿಘಟನೆಯನ್ನು ಹೊಂದಲಿಕ್ಕೆ ಬಿಡ್ತಾರೆ. ಕೆಲವು ಸೂಕ್ಷ್ಮ ಜೀವಿಗಳಿಂದ ವಿಘಟನೆಯಾಗಿ ವಿಘಟನೆ ಹೊಂದಿದ ರಾಸಾಯನಿಕ ಗೊಬ್ಬರವಾಗಿ ಅದನ್ನೇನ್ ಮಾಡ್ತಾರಪ್ಪ ಅಂದ್ರೆ ಬಳಸ್ತಾರೆ. ಈ ರಸಗೊಬ್ಬರಗಳು ರಾಸಾಯನಿಕ ಪದಾರ್ಥ. ಇದು ಒಂದು ನಿರ್ದಿಷ್ಟ ಪೋಷಕಾಂಶಗಳನ್ನು ಹೆಚ್ಚಾಗಿ ಹೊಂದಿರ್ತದೆ. ಮತ್ತೆ ರಸಗೊಬ್ಬರಗಳನ್ನು ಕಾರ್ಖಾನೆಗಳಲ್ಲಿ ಉತ್ಪಾದನೆ ಮಾಡ್ತಾರೆ. ಈ ರಸಗೊಬ್ಬರಗಳಿಗೆ ಉದಾಹರಣೆ ಯೂರಿಯಾ, ಅಮೋನಿಯಂ ಸೆಟ್, ಸೂಪರ್ ಫಾಸ್ಫೇಟ್, ಪೊಟ್ಯಾಸಿಯಂ, ಎನ್ ಪಿ ಕೆ. ಇದು ನೆನಪಿಟ್ಕೊಡ್ರಿ, ಎನ್ ಪಿ ಕೆ ಅಂದ್ರೆ ನೈಟ್ರೋಜನ್, ಫಾಸ್ಫರಸ್ ಮತ್ತು ಪೊಟ್ಯಾಸಿಯಂ. ಈ ರಸಗೊಬ್ಬರಗಳ ಬಳಕೆ ಗೋಧಿ, ಭತ್ತ ಮತ್ತು ಜೋಳಗಳಂತಹ ಬೆಳೆಗಳ ಅಧಿಕ ಇಳುವರಿಯನ್ನು ಪಡೆಯಲಿಕ್ಕೆ ರೈತರು ಇದನ್ನ ಯಥೇಚ್ಛವಾಗಿ ಬಳಕೆಯನ್ನು ಮಾಡ್ತಾರೆ. ಆದರೆ ರಸಗೊಬ್ಬರಗಳ ಅಧಿಕ ಬೆಳವಣಿಗೆಯಿಂದ ಮಣ್ಣಿನ ಫಲವತ್ತತೆ ಕಡಿಮೆ, ಮತ್ತೆ ಈ ರಸಗೊಬ್ಬರಗಳು ಜಲಮಾಲಿನ್ಯವನ್ನು ಸಹಿತ ಉಂಟು ಮಾಡ್ತಾವ. ಹಾಗಾದ್ರೆ ಮಣ್ಣಿನ ಫಲವತ್ತತೆಯನ್ನ ಕಾಪಾಡಲಿಕ್ಕೆ ರಸಗೊಬ್ಬರಗಳ ಬದಲಿಗೆ ನಾವು ಸಾವಯವ ಗೊಬ್ಬರಗಳನ್ನು ಬಳಸಬೇಕು, ಅಥವಾ ಎರಡು ಬೆಳೆಗಳ ನಡುವೆ ಸ್ವಲ್ಪ ಕಾಲ ನಾವೇನ್ ಮಾಡಬೇಕು, ಜಮೀನನ್ನು ಉಳುಮೆ ಮಾಡದೆ ಬೀಳನ್ನು ಬಿಡಬೇಕು. ಸಾವಯವ ಗೊಬ್ಬರಗಳ ಬಳಕೆ ಮಣ್ಣಿನ ಸಂರಚನೆ ಮತ್ತು ಅದರ ನೀರು ಹಿಡಿದಿಟ್ಟುಕೊಳ್ಳುವ ಸಾಮರ್ಥ್ಯವನ್ನು ಉತ್ತಮಪಡಿಸ್ತದೆ. ಇದು ಮಣ್ಣಿಗೆ ಎಲ್ಲಾ ರೀತಿಯ ಪೋಷಕಾಂಶಗಳನ್ನು ಮರುಭರ್ತಿ ಮಾಡತಕ್ಕಂಥ ಕೆಲಸ ಸಾವಯವ ಗೊಬ್ಬರ ಮಾಡ್ತದೆ. ಅಂದ್ರೆ ಬೆಳೆ ಸರದಿ ಪದ್ಧತಿಯನ್ನು ಅನುಸರಿಸಬೇಕು. ಮಣ್ಣಿಗೆ ಎಲ್ಲಾ ರೀತಿಯ ಪೋಷಕಾಂಶಗಳನ್ನು ಮರುಭರ್ತಿ ಮಾಡುವ ವಿಧಾನವೇ ಬೆಳೆ ಸರದಿ ಪದ್ಧತಿ. ಅಂದ್ರೆ ವಿಭಿನ್ನ ಬೆಳೆಗಳನ್ನ ಒಂದಾದ ನಂತರ ಒಂದರಂತೆ ಬೆಳೆಯುವ ಪದ್ಧತಿಯೇ ಬೆಳೆ ಸರದಿ ಪದ್ಧತಿ ಅಂತೀವಿ. ಈ ಲೆಗುಮಿನಸ್ ಅಂತಕ್ಕಂಥದ್ದು ಸಸ್ಯಗಳ ಬೇರುಗಳ ಗಂಟೆಗಳಲ್ಲಿ ಇರ್ತದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಇದು ವಾತಾವರಣದ ನೈಟ್ರೋಜನ್ ಸ್ಥಿರೀಕರಣ ಮಾಡತಕ್ಕಂಥ ಕೆಲಸ ಲೆಗುಮಿನಸ್ ಮಾಡ್ತದೆ. ಹಾಗಾದ್ರೆ ರಸಗೊಬ್ಬರ ಮತ್ತು ಸಾವಯವ ಗೊಬ್ಬರ ನಡುವಿನ ವ್ಯತ್ಯಾಸ. ರಸಗೊಬ್ಬರ ಮಾನವ ನಿರ್ಮಿತ, ಸಾವಯವ ಗೊಬ್ಬರ ಒಂದು ನೈಸರ್ಗಿಕ ಪದಾರ್ಥ. ಇನ್ನು ರಸಗೊಬ್ಬರ ಕಾರ್ಖಾನೆಗಳಲ್ಲಿ ಉತ್ಪಾದನೆ ಮಾಡಿದರೆ ಸಾವಯವ ಗೊಬ್ಬರಗಳನ್ನು ಬಯಲುಗಳಲ್ಲಿ ಉತ್ಪಾದನೆ ಮಾಡ್ತೀವಿ. ಈ ರಸಗೊಬ್ಬರಗಳು ಯಾವುದೇ ರೀತಿಯಾಗಿರ್ತಕ್ಕಂಥ ಮಣ್ಣಿಗೆ ಹ್ಯೂಮಸ್ ಒದಗಿಸೋದಿಲ್ಲ, ಬಟ್ ಸಾವಯವ ಗೊಬ್ಬರ ಮಣ್ಣಿಗೆ ಹ್ಯೂಮಸ್ ಅನ್ನು ಒದಗಿಸ್ತಾವ. ಈ ರಸಗೊಬ್ಬರಗಳಲ್ಲಿ ಎನ್ ಪಿ ಕೆ ಸಮೃದ್ಧವಾಗಿರ್ತದೆ, ಬಟ್ ಸಾವಯವ ಗೊಬ್ಬರಗಳಲ್ಲಿ ಅಷ್ಟೊಂದು ಸಸ್ಯ ಪೋಷಕಗಳು ಅಂದರೆ ಎನ್ ಪಿ ಕೆ ಅಂತಕ್ಕಂಥದ್ದು ಗರಿಷ್ಠ ಮಟ್ಟದಲ್ಲಿ ಇರೋದಿಲ್ಲ, ಕಡಿಮೆ ಮಟ್ಟದಲ್ಲಿ ಇರ್ತದೆ. ಒಂದು ಕ್ವಶನ್ ಕೇಳ್ತಾರೆ, ಸಾವಯವ ಗೊಬ್ಬರದ ಅನುಕೂಲತೆಗಳು ಏನು, ಅಥವಾ ಸಾವಯವ ಗೊಬ್ಬರಗಳನ್ನು ರಸಗೊಬ್ಬರಗಳಿಗಿಂತ ಉತ್ತಮ ಅಂತ ಏಕೆ ಪರಿಗಣಿಸ್ತೀವಿ ಅಂತ ಕೇಳಿದರೆ ಈ ನಾಲ್ಕು ಪಾಯಿಂಟ್ ನಿಮಗೆ ಬರಬೇಕು. ಒಂದೇದು, ಇವು ನೀರನ್ನು ಹಿಡಿದಿಡುವ ಮಣ್ಣಿನ ಸಾಮರ್ಥ್ಯವನ್ನು ಹೆಚ್ಚಳ ಮಾಡ್ತಾವ. ಇವು ಮಣ್ಣನ್ನು ರಂಧ್ರಯುಕ್ತವನ್ನಾಗಿ ಮಾಡಿ ಅನಿಲಗಳ ವಿನಿಮಯಕ್ಕೆ ಸಹಕಾರಿ. ಸೂಕ್ಷ್ಮ ಜೀವಿಗಳ ಸಂಖ್ಯೆ ಹೆಚ್ಚಳ, ಮಣ್ಣಿನ ಸಂರಚನೆಯ ಸುಧಾರಣೆ ಅಂತ ನೀವು ಬರೀಬೇಕು. ಹೇಗನ್ಸಿತ್ತು ಅನ್ನೋದನ್ನು ಈ ವಿಡಿಯೋದ ಕಮೆಂಟಲ್ಲಿ ತಿಳಿಸಿ. ಸೊ ನಾನು ಮತ್ತೆ ಸಿಗ್ತೀನಿ ಎರಡನೇ ಪಾರ್ಟ್ ವಿಡಿಯೋದಲ್ಲಿ. ಸೊ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡೋದನ್ನು ಮಾತ್ರ ಮರೆಯದಿರಿ. ಟೇಕ್ ಕೇರ್, ಬಾಯ್ ಬಾಯ್.